ಗೌಡ್ರ ಮನೆ ಆಗಿರೋದ್ರಿಂದ ನೀವ್ ಎಲ್ಲರೂ ಕೂಡ ನಮ್ಮ ಮನೆಗೆ ವೆಲ್ಕಮ್, ಎಲ್ಲರಿಗೂ ಕೂಡ ನಾನು ವೆಲ್ಕಮ್ ಮಾಡ್ತಾ ಇದೀನಿ. ಎಲ್ಲ ಅವ್ರ ಅಂಟಿ ಅವ್ರ ಸ್ಯಾರಿ ಎಲ್ಲ ಸೇಲ್ ಮಾಡ್ತಾರೆ, ಅವ್ರ ಒಂದಷ್ಟು ಸ್ಯಾರಿಗಳನ್ನ ತಗೊಂಡ್ ಬಂದಿದ್ರು. ಸ್ನೇಹಿತರೆ ವೆಲ್ಕಮ್ ವೆಲ್ಕಮ್ ಬ್ಯಾಕ್ ಟು ಶ್ರುತಿ ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಟೈಮ್ ಆಲ್ಮೋಸ್ಟ್ 7:30 ಆಗಿದೆ, 7:30 ಇಲ್ಲ 8:00 ಆಗಿದೆ, ಎದ್ದೇಳಷ್ಟು 7:30 ಆಗಿತ್ತು. ಸೊ ಈಗ ಎದ್ದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ರಾತ್ರಿ ಪಾತ್ರೆ ಎಲ್ಲ ಏನೂ ತೊಳೆದಿರಲಿಲ್ಲ. ಸೊ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಆಗಿದೆ, ಇಲ್ಲಿ ಕೊಬ್ಬರಿ ಎಲ್ಲ ಹಂಗೆ ಇದೆ, ಇದು ಮೆಷಿನ್ಗೆ ಹಾಕಿಸ್ಬೇಕು ಕೊಬ್ಬರಿ ಅಂದರೆ ಆಯಿಲ್ ಮಾಡೋಕ್ಕೆ ಅಂತಂದ್ಬಿಟ್ಟು. ಸೊ ನಾವು ಮನೆ ನಾವೇ ಮಾಡ್ಕೊಳ್ಳೋವಂಥದ್ದು ಕೊಬ್ಬರಿ ಎಣ್ಣೆ. ಸೊ ಅತ್ತೆ ಎಲ್ಲ ಕಟ್ ಮಾಡಿ ಕೊಡ್ತಾರೆ, ಸೊ ನಾನು ತೊಗೊಂಡೋಗಿ ಮಿಷಿನ್ಗೆ ಹಾಕ್ಸೋವಂಥದ್ದು. ಸೊ ಹೀಗೆ ಆಚೆ ಹೋಗಿ ಹೊಸಲು ತೊಳೆದು ರಂಗೋಲಿ ಹಾಕೋಣ ಅಂದರೆ ಮನೆ ಬೀಗ ಹಾಕ್ಕೊಂಡು ಹೊರಟೋಗಿದ್ದಾರೆ ಹಸ್ಬೆಂಡು ಮತ್ತು ಮಗ ಇಬ್ಬರು ಕೂಡ. ಆ್ಯಕ್ಚುಲಿ ಮಗನಿಗೆ ಕ್ರಿಕೆಟ್ ಕ್ಲಾಸ್ ಇರುತ್ತೆ ಅಲ್ಲ, ಸಂಡೇ ಮಾರ್ನಿಂಗೆ ಕ್ರಿಕೆಟ್ ಕ್ಲಾಸ್ ಇರುತ್ತೆ. ಅವ್ರು 5:30 ಹೋಗ್ತಾರೆ, ನನ್ನ ಬೈಕಲ್ಲಿ ಒನ್ ಕಿ ಹಾಕಿರ್ತೀನಿ, ಹಸ್ಬೆಂಡ್ ಬೈಕಲ್ಲಿ ಒನ್ ಕಿ ಹಾಕಿರ್ತೀವಿ. ಸೊ ಎರಡೂ ಗಾಡಿ ಬೀಗ ತೊಗೊಂಡು ಹೊರಟೋಗಿದ್ದಾರೆ. ಯೂಶ್ವಲಾಗಿ ನಂದೇ ಸ್ಕೂಟಿ ತೊಗೊಂಡು ಹೋಗ್ತಾರೆ, ಇಲ್ಲ ಎಲ್ಲರೂ ಲೋಕಲ್ ಅವ್ರು ಪಲ್ಸರ್ ಸುಮ್ಮನೆ ಏನಕ್ಕೆ, ಒಂದು ಕಿಟ್ಟೆಲ್ಲ ಇರುತ್ತಲ್ಲ ಇಟ್ಕೊಳ್ಳೋಕ್ಕೆ ಅಂತ. ಎರಡೂ ಕೀನು ತೊಗೊಂಡು ಹೊರಟೋಗಿದ್ದಾರೆ, ಇನ್ನೊಂದು ಕೀ ನಾನು ಊರಲ್ಲಿ ಇಟ್ಟಿರ್ತೀನಿ ಸೇಫರ್ ಸೈಡ್ ಇರಲಿ ಅಂದ್ಬಿಟ್ಟು. ಯಾವತ್ತಿಟ್ಟ ಗೊತ್ತಾ, ಊರಲ್ಲಿ ಆ್ಯಕ್ಚುಲಿ ನೀವೆಲ್ಲ ನೋಡಿರ್ತೀರಾ, ಸಂಕ್ರಾಂತಿ ಹಬ್ಬದ ದಿವಸ ನಾನು ರಂಗೋಲಿ ಹಾಕೋಕೆ ಹೋಗಿ ನನ್ನ ಮಗ ಒಳಗಡೆ ಲಾಕ್ ಮಾಡ್ಕೊಂಡು ನಾನು ಹಸ್ಬೆಂಡ್ ಇಬ್ಬರು ಇಡೀ ರಾತ್ರಿ ಆಚೆ ಮಲಗಿದ್ದೀನಿ, ನೆನಪಿರ್ಬೋದು ನಿಮಗೆ, ಬ್ಲಾಗ್ ಶೇರ್ ಮಾಡಿದ್ದೆ. ಸೊ ಅವತ್ತು ಡಿಸೈಡ್ ಆಗಿದ್ದಂಥದ್ದು ಎರಡು ಕೀ ಮನೆ ಒಳಗಿತ್ತು, ಅವನು ಸುಮ್ಮನೆ ಚಿಲ್ಕ ಹಾಕೊಂಡು ಮಲಗಿಬಿಟ್ಟಿದ್ದ. ಅದು ಅಕಸ್ಮಾತ್ ಕೀ ನಮ್ಮ ಹತ್ರ ಇದ್ದಿದ್ರೆ ಗ್ಲಾಸ್ ಆಚೆ ಬಾಲ್ಕನಿ ಕೀ ಇತ್ತು, ಅದನ್ನ ತೆಕ್ಕೊಂಡು ಬರ್ಬೋದಿತ್ತು, ಬಟ್ ಅದೇನೂ ಆಗಿರಲಿಲ್ಲ. ಸೊ ಅದಕ್ಕೆ ಸೇಫರ್ ಸೈಡ್ ಇರಲಿ ಅಂದ್ಬಿಟ್ಟು ನಾನು ಊರಲ್ಲಿ ಒಂದು ಸೆಟ್ ಬೀಗನ ಇಟ್ಬಿಟ್ಟಿದ್ದೀನಿ. ಇಲ್ಲಿ ನನಗೆ ಕೀ ಇಲ್ಲ ಆಚೆ ಹೋಗಿ ಏನು ಮಾಡೋಕ್ಕೂ. ಸೊ ಇವತ್ತು ಬಟ್ಟೆ ತೊಗೊಳಕ್ಕೆ ಹೋಗಬೇಕು ನನ್ನ ತಮ್ಮನ ಮದುವೆಗೆ, ಶಾಪಿಂಗ್ ಹೋಗ್ತಿದ್ದೀವಿ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಟಿಫನ್ ಮಾಡೋಣ. ಟಿಫನ್ ಬಂದು ಚಿತ್ರಾನ್ನ ಏನಾದರೂ ಮಾಡೋಣ ಅಂದ್ಕೊಂಡೆ. ಹಸ್ಬೆಂಡ್ ಹೋಟ್ಲಲ್ಲಿ ತೊಗೊಂಬರ್ತೀನಿ ಅಂದರು, ಬೇಡ ನಾನು ಮನೇಲೇ ಮಾಡ್ತೀನಿ ಅಂತ. ಯಾಕೋ ಇತ್ತೀಚೆಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿದೆ, ಮತ್ತು ಈಗ ಹೊರಗಡೆ ಹೋಗ್ತಾರೋದ್ರಿಂದ ಮಧ್ಯಾಹ್ನ ಅಥವಾ ಸಂಜೆ ಹೋಟೆಲಲ್ಲಿ ತಿಂದೇ ತಿಂತೀವಲ್ಲ. ಸೊ ಅದಕ್ಕೆ ಇವಾಗ ಚಿತ್ರಾನ್ನ ಮಾಡ್ತೀನಿ ಸಿಂಪಲ್ಲಾಗಿ, ಏಳಿಕಾಯಲ್ಲಿ ನಮ್ಮ ತೋಟದಿಂದ ತೊಗೊಂಬಂದಿದ್ದು. ಸೊ ಅದನ್ನು ಹಾಕಿ ಚಿತ್ರಾನ್ನ ಮಾಡ್ತೀನಿ. ಪಾತ್ರೆ ತೊಳೆದಿದ್ದಾಯಿತು, ಇನ್ನು ಈ ಥಿಂಗ್ಸ್ ಎಲ್ಲ ಏನಿದೆ ಇದನ್ನೆಲ್ಲ ಎತ್ತಿಡಬೇಕು, ಬಟ್ಟೆ ಎಲ್ಲ ರಾತ್ರಿ ಮಡಚಿ ಇಟ್ವಿ ಅದನ್ನ ಎತ್ತಿಡಬೇಕು. ಹಾಗೆ ಮನೆ ಗುಡಿಸಿ ಒರ್ಸೋದು ಏನು ಬೇಕಿಲ್ಲ ಅಂತ ಅನ್ಕೋತೀನಿ, ಯಾಕೆಂದರೆ ಸಂಜೆ ತಾನೇ ಆ ಹುಡುಗಿ ಗುಡಿಸಿ ಒರೆಸಿ ಹೋದ್ಲು. ಸೊ ಇನ್ನು ಇವಾಗ ಏನು ಗುಡಿಸಿ ಒರ್ಸೋದೆಲ್ಲ ಬೇಡ ಅಂತ ಅನ್ಕೋತೀನಿ, ಹಂಗೆ ಪೂಜೆ ಮಾಡೋಣ ಅನ್ಕೋತಾ ಇದೀನಿ. ಕಸ ಗುಡಿಸ್ಬಿಟ್ಟು ಪೂಜೆ ಮಾಡೋಣ, ಒರ್ಸೋದೆಲ್ಲ ಏನು ಬೇಡ, ಬರೀ ಗುಡಿಸ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಸ್ನಾನ ಮಾಡಬೇಕು, ರೆಡಿ ಆಗಬೇಕು. ಸೊ ಬನ್ನಿ ಇವತ್ತು ಯಾವ ರೀತಿ ಶಾಪಿಂಗ್ ಆಗುತ್ತೆ ಏನು ಅಂತ ನೋಡೋಣ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೀನಿ, ಒಂದಷ್ಟು ಐಡಿಯಾಸ್ನ ಇಟ್ಕೊಂಡಿದ್ದೀನಿ ಮೈಂಡಲ್ಲಿ. ಸೊ ಯಾವ ಥರ ತೊಕ್ಸ್ ಪರ್ಚೇಸ್ ಮಾಡಬೇಕು ಏನು ಅಂತ ಅಂದ್ಬಿಟ್ಟು ನೋಡೋಣ. ಹುಡುಗಿಗೆ ಚೆನ್ನಾಗಿರೋದು ಸಿಕ್ಕಿದ್ರೆ ಸಾಕು, ನಾವು ಬೇಕಂದರೆ ಇಷ್ಟ ಆಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ತೊಗೋಬೋದು, ಬಟ್ ಹುಡುಗಿಗೆ ಚೆನ್ನಾಗಿರೋದು ಸಿಗಲಿ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಸೊ ನಾವು ಹೋಗ್ತಾರದು ಚಿಂತಾಮಣಿ ಹತ್ರ ತಿಮ್ಸಂದ್ರ ಅಂತ. ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಯಾರೀಸು, ನೋಡೋಣ. ಇಷ್ಟ ಆಗಿಲ್ಲ ಅಂದರೆ ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯೂಶ್ವಲಾಗಿ ಕಂಚಿಗೆ ಹೋಗ್ತಿದ್ವಿ ಎಲ್ಲ ಮದುವೆಲಿ, ನನ್ನ ಮದುವೆಲಿ, ನನ್ನ ತಂಗಿ ಮದುವೆಲಿ, ಎಲ್ಲರ ಮದುವೆಲ್ಲೂ ಕಂಚಿಗೆ ಹೋಗಿದ್ದು, ಬಟ್ ಈ ಸತಿ ಬೇಡ ಕಂಚಿಗೆ ಅಂತ ಡಿಸೈಡ್ ಆಗಿದ್ವಿ. ನೋಡೋಣ ಬನ್ನಿ ಹೇ ಯಾವ ಥರ ಕಲೆಕ್ಷನ್ ಸಿಗುತ್ತೆ ಏನು ಅಂತ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮಿಷನ್ಗೆ ಬಟ್ಟೆ ಹಾಕ್ಬಿಟ್ಟೆ, ಬಟ್ಟೆ ಹಾಕ್ಬಿಟ್ಟು ಆಮೇಲೆ ಕಿಚನ್ ಕ್ಲೀನ್ ಮಾಡೋಕ್ಕೆ ಹೋಗಿದ್ದಂಥದ್ದು. ಸೊ ಬಟ್ಟೆ ವಾಶ್ ಆಗಬೇಕು, ಯಾಕಂದರೆ ಮಗಂದ ಯೂನಿಫಾರ್ಮ್ ಇರುತ್ತಲ್ಲ, ಅವನು ಡೈಲಿ ಒಂದು ದಿನ ಹಾಕಿದ ಯೂನಿಫಾರ್ಮ್ನ ನೆಕ್ಸ್ಟ್ ಡೇ ಹಾಕಲ್ಲ. ಸೊ ಅವ್ನ ಯೂನಿಫಾರ್ಮ್ ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ಡೈಲಿ ನಾನು ಏನು ಕೆಲಸ ತಪ್ಪಿದ್ರು ಕೂಡ ಬಟ್ಟೆ ವಾಶ್ ಮಾಡೋದು ಮಾತ್ರ ಡೈಲಿ ಇದ್ದೇ ಇರುತ್ತೆ ನಮ್ಮ ಮನೇಲಿ, ಒಂದು ದಿವಸ ಕೂಡ ಬಟ್ಟೆ ವಾಷಿಂಗ್ ಮಾತ್ರ ತಪ್ಪೋದಿಲ್ಲ ಹಾಗೆ. ಸೊ ಎಲ್ಲ ತೆಗೆದು ವಾಶ್ ಮಾಡಿ ಒಣಗಾಕೋಣ ಅಂತಂದರೆ ಕೀ ಇಲ್ಲ, ಮನೆಯಿಂದ ಆಚೆ ಒಣಗಾಕೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಕೀ ಎತ್ಕೊಂಡು ಹೊರಟೋಗಿದ್ದಾರೆ ಅವರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಟಿಫನ್ ಆದರೂ ಮಾಡಿಬಿಡೋಣ ಅಂತ ಬಂದೆ. ಇಲ್ಲಿ ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ, ಬಟ್ ಚಿತ್ರಾನ್ನನೇ ಸ್ವಲ್ಪ ಡಿಫ್ರೆಂಟಾಗಿ, ಕೊಕೊನಟ್ ಚಿತ್ರಾನ್ನ ಅಂತ ಬರುತ್ತಲ್ಲ ಆ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದು, ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಹಂಗೆ ಮಾಡ್ತಾಯಿನಿ. ಸೊ ಇಲ್ಲಿ ಚಿತ್ರಾನ್ನಕ್ಕೆ ನಾನು ಒಂದಷ್ಟು ಕಾಯಿನ ತೊಗೊಂಡಿದ್ದೀನಿ, ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ಕಾಯಿನ ತೊಗೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಅಷ್ಟೇ, ರುಚಿಗೆ ಎಷ್ಟು ಬೇಕು ಅಷ್ಟು ಕಾಯಿನ ತೊಗೊಂಡು, ಕರ್ಬೇವಿನ ಸೊಪ್ಪು ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದಕ್ಕೆ ಹಾಕ್ಕೊತಾಯಿನಿ. ನೀವು ಕಾಯಿ ತುರಿದು ಬೇಕಂದ್ರೂ ಹಾಕ್ಕೋಬೋದು, ಕಟ್ ಮಾಡಿ ಬೇಕಂದರೂ ಹಾಕ್ಕೋಬೋದು. ನಾನಿಲ್ಲಿ 3 ಜನಕ್ಕಾಗೋಷ್ಟು ಮಾಡ್ತಾ ಇರೋವಂಥದ್ದು, ಸಿ ನೋಡಿಕೊಂಡು ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಸೊ ಅದು ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಬಾಂಡ್ಲಿ ಇಟ್ಕೊಂಡು
ಚಿತ್ರಾನ್ನ ಹಿಂಗೆ ಮಾಡ್ತೀವಿ ಹಂಗೇನೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಮತ್ತು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಂದು ಬಾಂಡ್ಲಿ ಇಟ್ಕೊಂಡು ಅದಕ್ಕೆ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ ಅಂತ ಹೇಳ್ಬೋದು ಈ ಚಿತ್ರಾನ್ನಕ್ಕೆ. ಸೊ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಹುಡಿದ್ಬಿಟ್ಟು ಎತ್ತಿಟ್ಕೊಬಿಡ್ತೀನಿ ನಾನು, ಅದಕ್ಕೆ ಫಸ್ಟ್ ಕಡಲೆ ಬೀಜ ಹಾಕ್ತೀನಿ. ನನಗೆ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಕಡಲೆ ಬೀಜ ತುಂಬ ಟೇಸ್ಟಿ ಅಂತ ಅನಿಸುತ್ತೆ. ನಾವು ಕಡಲೆ ಬೀಜ ಅದರಲ್ಲೇ ಬಿಟ್ಟು ಹಂಗೆ ಒಗ್ಗರಣೆ ಹಾಕ್ಬಿಟ್ರೆ ಎಲ್ಲಾದರೂ ಕೂಡ ಸಾಫ್ಟ್ ಆಗುತ್ತೆ ಕಡಲೆ ಬೀಜ. ಅದಕ್ಕೆ ಸೊ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಕೂಡ ಕಾದಿದೆ. ಹಸ್ಬೆಂಡು ಮಗ ಬಂದಿದ್ದ ತಕ್ಷಣ ಹಾಲು ಕಾಫಿ ಎಲ್ಲ ಕೊಡಬೇಕಲ್ಲ. ಅದಕ್ಕೆ ಈಗ ಕಡಲೆ ಬೀಜ ಕೂಡ ಆಲ್ಮೋಸ್ಟ್ ಆಗಿದೆ, ತೆಗೆದಿಟ್ಕೊಬಿಡ್ತೀನಿ. ಈ ರೀತಿ ತೆಗೆದಿಟ್ಕೊಂಡು ನೀವು ಆಮೇಲೆ ಚಿತ್ರಾನ್ನಕ್ಕೆ ಆ್ಯಡ್ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ ಕಡಲೆ ಬೀಜ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಿಮಗೆ ಗೋಡಂಬಿನೂ ಇಷ್ಟ ಆಗುತ್ತೆ ಅಂದರೆ ಗೋಡಂಬಿನೂ ಕೂಡ ಈ ರೀತಿ ಹುರಿದು ಇಟ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಕಡಲೆ ಬೀಜ ಆಲ್ಮೋಸ್ಟ್ ಆಗಿದೆ, ಈಗ ಇದನ್ನ ತೆಕ್ಕೊಂಬಿಡ್ತೀನಿ. ಹಾಗೆ ಕಡಲೆ ಬೀಜ ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆನ ಹಾಕುತ್ತೆ. ಇನ್ನು ನಾನು ಕಡಲೆಬೇಳೆ ಸ್ವಲ್ಪ ಹಾಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಕಡಲೆಬೇಳೆ ಅಷ್ಟೊಂದು ಇಷ್ಟಪಡಲ್ಲ, ಅದಕ್ಕೆ ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದೀನಿ. ಕಡಲೆಬೇಳೆ ಒಬ್ರು ಇಷ್ಟಪಡೋದಿಲ್ಲ, ಹಲ್ಲಲ್ಲಿ ಸಿಗಾಕೊಳ್ಳುತ್ತೆ ಅಥವಾ ಆ ಥರ ಅಂತಾರೆ, ಅದಕ್ಕೆ ಉದ್ದಿನ ಬೇಳೆನ ಹಾಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಕಡಲೆಬೇಳೆ ಉದ್ದಿನ ಬೇಳೆ ಎಲ್ಲ ಹಾಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಈಗ ಏನು ರುಬ್ಬಿಟ್ಕೊಂಡಿದ್ದಲ್ಲ ಮಸಾಲೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಪೇಸ್ಟ್ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇದನ್ನು ಚಿತ್ರಾನ್ನ ಅನ್ನೋದಕ್ಕಿಂತ ಕೊಕೊನೆಟ್ ರೈಸ್ ಅಂತ ಅಂದರೆ ಪರ್ಫೆಕ್ಟ್ ಅನಿಸುತ್ತೆ ನೇಮು. ಸೊ ಇದನ್ನು ಚೆನ್ನಾಗಿ ಕುದಿಲಿ, ಇದು ರುಬ್ಬಿರ್ತೀವಲ್ಲ ಮಸಾಲೆ, ಸೊ ಅದೆಲ್ಲ ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ, ಅದಕ್ಕೆ ಉಪ್ಪು ಖಾರ ಹಾಕಿರೋದೆಲ್ಲ ಚೆನ್ನಾಗಿ ಬೇಯಲಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತುಂಬ ಏನು ಇಂಗ್ರೀಡಿಯೆಂಟ್ಸೇ ಬೇಕಾಗಿಲ್ಲ ಇದಕ್ಕೆ. ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ರಾತ್ರಿ ಅನ್ನ ಏನಾದರೂ ಉಳಿದಿದೆ ಅಂದರೆ ಟಕ್ ಅಂತ ಮಾಡ್ಕೊಬಿಡ್ಬೋದು. ಒಂದು 10 ನಿಮಿಷ ಇದ್ರೆ ಸಾಕು ಈ ರೀತಿ ಒಂದು ಕೊಕೊನೆಟ್ ರೈಸ್ ರೆಡಿ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಕೊಬ್ಬರಿ ಹಸಿಮೆಣಸಿನ್ಕಾಯಿ ಇದ್ದರೆ ಸಾಕು. ನಾನು ಈರುಳ್ಳಿ ಎಲ್ಲ ಏನೂ ಹಾಕೊಂಡಿಲ್ಲ ಇಲ್ಲಿ. ಸೊ ನಿಮಗೆ ಈರುಳ್ಳಿ ಹಾಕ್ಕೊಳೋಕೆ ಇಷ್ಟ ಇದ್ದರೆ ಈರುಳ್ಳಿ ಹಾಕ್ಬೋದು. ನಾನು ಈರುಳ್ಳಿ ಹಾಕಿಲ್ಲ, ಹಾಕಿದ್ರೆ ಈರುಳ್ಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ. ಬಟ್ ಈರುಳ್ಳಿ ಏನು ಹಾಕಕ್ಕೆ ಹೋಗಿಲ್ಲ ನಾನು, ಒನ್ ಟೈಮ್ಗಲ್ವಾ ಸಾಕು ಅಂತ ಅಂದ್ಬಿಟ್ಟು ಇಷ್ಟನ್ನೇ ಮಾಡಿಕೊಂಡೆ. ಸೊ ಆಲ್ಮೋಸ್ಟ್ ನೋಡಿ, ಎಣ್ಣೆಲೆಲ್ಲ ಬೆಂದಮೇಲೆ ಈ ರೀತಿ ಆಗಿದೆ. ಇದಕ್ಕೆ ಈಗ ಎಳಿಕಾಯಿ ಹಾಕೋತಾಯಿನಿ. ಸೊ ನಿಮ್ಮ ನಿಂಬೆಹಣ್ಣು ಬೇಕಂದರೆ ನಿಂಬೆಹಣ್ಣು ಕೂಡ ಹಾಕ್ಬೋದು. ನಾನು ಎಳಿಕಾಯಿ ಹಾಕೋತಾಯಿನಿ, ಬೀಜ ನೋಡ್ಬೋದು ಹಿಂಗೆ ಬೀಳ್ತದೆ. ಆ್ಯಕ್ಚುಲಿ ಇದರಲ್ಲಿರೋ ಬೀಜಗಳನ್ನೆಲ್ಲ ತೆಗ್ದಿದ್ದೀನಿ ನಾನು ಆಲ್ರೆಡಿ, ನೋಡ್ಬೋದು ಎಷ್ಟು ಬೀಜ ತೆಗ್ದಿದ್ದೀನಿ. ಕಪ್ಪಲ್ಲಿ ಹಿಂಡ್ಕೊಳ್ಳೋ ನಾನು ತೆಗ್ದೋಳು ಬೀಜ ತೆಗ್ದಿದ್ದೀನಲ್ಲ ಹೆಂಗೋ ಅಂತ ಅದರಲ್ಲೇ ಹಿಂಡಿದೆ. ಇನ್ನೆಷ್ಟು ಬೀಜ ಇದೆ ಅಂತ ಅಂದ್ಬಿಟ್ಟು, ಪಿತ್ತಕ್ಕೆ ಎಲ್ಲ ತುಂಬ ಒಳ್ಳೇದು ಅಂತಾರೆ ಎಳಿಕಾಯಿನ. ಸೊ ಅದಕ್ಕೆ ಅದನ್ನೇ ಯೂಸ್ ಮಾಡ್ತಾಯಿ. ನಿಮ್ಮ ಹತ್ರ ಇಲ್ಲ ಅಂದರೆ ನಿಂಬೆಹಣ್ಣ ಕೂಡ ಯೂಸ್ ಮಾಡಿ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಈರುಳ್ಳಿ ಹಾಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಇಷ್ಟೇ ತುಂಬ ಸಿಂಪಲ್ ಆಗಿ ಚಿತ್ರಾನ್ನ ರೆಡಿ. ಹಲೋ ಸ್ನೇಹಿತರೆ, ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತು ಮತ್ತೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಆ್ಯಕ್ಚುಲಿ ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸ್ಯಾರಿ ಶಾಪಿಂಗ್ ಹೋಗಿದ್ವಿ ನನ್ನ ತಮ್ಮನ ಮದುವೆಗೆ. ಸೊ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಅದಕ್ಕೋಸ್ಕರ ಅಂತಲೇ ಸ್ಟಾರ್ಟ್ ಮಾಡಿದೆ ಮಾರ್ನಿಂಗಿಂದ, ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು. ಬಟ್ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಅದು ಜೊತೆಗೆ ನನ್ನ ಅಲ್ಲಿ ನಾನು ಶಾಪಿಂಗ್ ಮಾಡುವಾಗ ಮಾಡಿರುವಂಥ ಕ್ಲಿಪ್ಪಿಂಗ್ಸು ನನ್ನ ಫೋನಲ್ಲಿ, ನನ್ನ ತಮ್ಮನ ಫೋನಲ್ಲಿ, ಹಾಗೆ ಹಸ್ಬೆಂಡ್ ಫೋನಲ್ಲಿ, ಎಲ್ಲರ ಫೋನಲ್ಲೂ ಮಿಕ್ಸ್ ಆಗಿದೆ. ಸೊ ನಂದು ಚಾರ್ಜಿಂಗ್ ಕಡಿಮೆ ಆಯಿತು. ಸೊ ಅವರೆಲ್ಲ ಫೋನಲ್ಲೂ ಮಾಡಿದ್ದೀನಿ, ಅದನ್ನೆಲ್ಲ ಕಳಿಸ್ಕೊಂಡು ನಾನು ಎಡಿಟ್ ಮಾಡಿ ಹಾಕೋದು. ಸ್ವಲ್ಪ ಟೈಮ್ ಆಗ್ಬೋದು, ಟೈಮ್ ಅಂದರೆ ನಾಳೆ ನಾಳಿದ್ದಲ್ಲಿ ಬರುತ್ತೆ. ಸೊ ಇದಕ್ಕೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮತ್ತೆ ಇವತ್ತು ಡೇ ಇವತ್ತು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮಂಡೆ ಮಾರ್ನಿಂಗ್ ಅಮ್ಮನ ಮನೆಯಿಂದ ಬಂದೆ. ಸೊ ಅಮ್ಮ ಬೆಳಿಗ್ಗೆ ಏನು ಟಿಫನ್ ಏನು ಮಾಡಿಸಿಲ್ಲ, ಅಮ್ಮ ಮಶ್ರೂಮ್ ಬಿರಿಯಾನಿ ಮಾಡಿಕೊಟ್ಟಿದ್ರು. ಸೊ ಅದನ್ನೇ ಮಧ್ಯಾಹ್ನಕ್ಕೆ ಮತ್ತೆ ಬೆಳಿಗ್ಗೆಗೆ ಎಲ್ಲದಕ್ಕೂ ಅದೇ ಆಗಷ್ಟು ಕೊಟ್ಟಿದ್ರಮ್ಮ. ಸೊ ನಾನು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದೆ ಅಂತ ಹೇಳ್ಬೋದು, ಯಾಕೆಂದರೆ ನೈಟು ಶಾಪಿಂಗ್ ಮುಗಿಸಿ ಅಮ್ಮನ ಮನೆಗೆ ಹೋಗಿದ್ದಲ್ವ. ಸೊ ಅಲ್ಲಿ ಫುಲ್ ಟಯರ್ಡ್ ಆಗಿತ್ತು, ಮತ್ತು ಜೊತೆಗೆ ರಾತ್ರಿ ಎಲ್ಲ ಮಾತಾಡ್ತಾನೆ ಕೂದಿದ್ವಿ, ಮಲ್ಗೋಷಲ್ಲಿ 2 ಗಂಟೆ ಆಗಿತ್ತು, 3 ಗಂಟೆ ಆಗಿತ್ತು ಅಂತಲೇ ಗೊತ್ತಾಗಲಿಲ್ಲ. ಸೊ ಬೆಳಗ್ಗೆ ಮತ್ತೆ 6 ಗಂಟೆಗೆ ಎದ್ದು ಬಂದಿದ್ದಲ್ಲ. ಸೊ ಅಮ್ಮ ಅಂತೂ ಪಾಪ ಮಲ್ಗೇ ಇಲ್ಲ, ಮಲಗಿದ್ರೇನೋ ಅದು ಯಾವಾಗ ಎದ್ದು ಅಡುಗೆ ಮಾಡ್ತಾಯಿದ್ದಾರೆ, ಕುಕ್ಕರ್ ವಿಷಲ್ ಸೌಂಡ್ ಬರ್ತಾಯಿದೆ ನನಗೆ. ಸೊ ಅಮ್ಮ ಅಂದರೆ ಹಾಗೆ ಅಲ್ವಾ, ನಾನು ಹೇಳ್ತೀನಿ ಅಮ್ಮಂಗೆ ಬೇಡ ಅಮ್ಮ ನಾನು ಮಾಡ್ಕೋತೀನಿ ಅಂದರೆ ಅಮ್ಮ ಕೇಳೋದಿಲ್ಲ. ಹೀಗೆ ಸೊ ಆ್ಯಕ್ಚುಲಿ ನಾವು ಹಿಂಗೆ ಬರೋ ಪ್ಲ್ಯಾನ್ ಇತ್ತು, ಹೋಟೆಲ್ ಊಟ ಮಾಡ್ಕೊಂಡು ಹೋಗೋಣ ಎಲ್ಲರೂ ಒಟ್ಟಿಗೆ ಅಂತ ಹೋಟೆಲ್ ಹುಡ್ಕೊಂಡು ಹೋದ್ವಿ. ಅಲ್ಲಿ ಯಾವುದು ಹೋಟೆಲ್ಲೇ ಸಿಗಲಿಲ್ಲ, ಹೋಗ್ತಾ ಹೋಗ್ತಾ ಬ್ಯಾಂಗ್ಳೂರ್ ಹೈವೇ ಕನೆಕ್ಟ್ ಆಗೋದ್ವಿ. ಸೊ ನಮ್ಮ ಕಾರಲ್ಲಿ ಅಮ್ಮ ಚಿಕ್ಕಮ್ಮ ಎಲ್ಲ ಕೂತಿದ್ರು ಊಟ ಹೋಟೆಲ್ಗೆ ಹೋದ್ಮೇಲೆ ಎಕ್ಸ್ಚೇಂಜ್ ಆಗೋಣ ಅಂತ. ಬಟ್ ಅಲ್ಲಾಗಲಿಲ್ಲ, ಸರಿ ಹೆಂಗೂ ಬಂದ್ಬಿಟ್ಟಿದ್ದೀವಿ ನಡೀರಿ ಇನ್ನಿಷ್ಟೊತ್ತಲ್ಲಿ ಯಾಕೆ ಅಂತ ಅಂದ್ಬಿಟ್ಟು ಹಂಗೆ ಅಮ್ಮನ ಮನೆಗೆ ಹೋಗಿ ಬೆಳಗ್ಗೆ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಹಾಗೆ ನನಗೆ ಒಂದು ನನ್ನ ತಂಗಿ ಮಗಳದು
ನಾಮಕರಣಕ್ಕೆ ಒಂದು ಸ್ಯಾರಿ ಉಟ್ಕೊಂಡಿದ್ದೆ. ಆ ಸ್ಯಾರಿ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರೆ, ಅದರಲ್ಲಿ ಒಬ್ರು ಕೇಳ್ತಾನೆ ಇದ್ರು ಆ ಸ್ಯಾರಿ ಬಗ್ಗೆ, ತೋರಿಸಿ ಸ್ಯಾರಿ ನಾ ಬ್ಲೌಸ್ ತೋರಿಸಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಪಾಪ ಒಂದು ಎರಡು ಮೂರು ಸತಿ ಕೇಳಿದ್ದಾರೆ ನನ್ನ. ಓಕೆ ತೋರಿಸಿ ತೋರಿಸಿ ಅಂತ ಮರ್ತ್ಬಿಟ್ಟಿದ್ವಿ, ಇವತ್ತು ಸ್ಯಾರಿ ಶಾಪಿಂಗ್ ಅಲ್ವಾ. ಸೊ ಅದು ನೆನಪಾಯ್ತು ನನಗೆ, ಸರಿ ಆಯಿತು ತೋರಿಸೋಣ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಇದೇ ಸ್ಯಾರಿ, ಅದು ನಾನು ವೇರ್ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿದೆ ಇದು. ಇದಕ್ಕೆ ಇದನ್ನ ಆ್ಯಕ್ಚುಲಿ ನನಗೆ ನನ್ನ ಗೃಹ ಪ್ರವೇಶದಲ್ಲಿ ನಮ್ಮ ಆಂಟಿ ಗಿಫ್ಟ್ ಮಾಡಿರೋದು ಸುಜಾ ಆಂಟಿ. ಸೊ ನನ್ನ ಎರಡನೇ ಅಮ್ಮ ಅಂತಲೇ ಹೇಳ್ಬೋದು. ನಾನು ಅವ್ರ ಮನೇಲೇ ಇದ್ದೆ, ಒಂದು 3-4 ಇಯರ್ಸ್ ಇದ್ದೆ. ಸೊ ಅವರು ನನಗೆ ಗಿಫ್ಟ್ ಮಾಡಿರೋವಂಥದ್ದು ಇದು, ಎಲ್ಲೋಗೆ ಬ್ಲೂ ಕಾಂಬಿನೇಷನ್ನು. ಸೊ ಅವ್ರು ಆ್ಯಕ್ಚುಲಿ ಅವರ ಸ್ಯಾರಿ ಎಲ್ಲ ಸೇಲ್ ಮಾಡ್ತಾರೆ. ಸೊ ಅವರ ಒಂದಷ್ಟು ಸ್ಯಾರಿಗಳನ್ನ ತೊಗೊಂಡು ಬಂದಿದ್ರು. ಸೊ ಅದರಲ್ಲಿ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ, ಚೆನ್ನಾಗಿದೆ ಅಂತಂದ್ಬಿಟ್ಟು. ಇದನ್ನೇ ನಾನು ಲಕ್ಷ್ಮಿಗೆ ಸೀರೆ ದೇವ್ರಿಗೇನು ಕೊಡ್ತಾರಲ್ಲ ಅದು ಕುಡಿಸಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತದು. ಸೊ ಇದನ್ನೇ ಬ್ಲೌಸ್ ಹೊಲಿಸ್ಕೊಂಡು ನಾನು ನನ್ನ ತಂಗಿ ಪಾಪು ನಾಮಕರಣ ಕೊಟ್ಕೊಂಡಿದ್ದು. ಇದಕ್ಕೆ ಕುಚ್ಚು ನೋಡಿ, ಇದೆ ಸಿಂಪಲಾಗಿ ನನ್ನ ತಮ್ಮ ಹಾಕ್ಕೊಟ್ಟಿದ್ದಾನೆ. ನಾನು ಕುಚ್ಚೇನು ಹಾಕ್ಸಿಲ್ಲ, ಬರೀ ಇಷ್ಟೇ ಹಾಕ್ಸಿದೆ, ನಂಗೆ ಹಿಂಗೆ ಇಷ್ಟ ಆಗುತ್ತೆ. ಈ ರೀತಿ ಹಾಕ್ಸಿದ್ದು, ಮತ್ತು ಅದಕ್ಕೆ ಬ್ಲೌಸ್ ಬಂದು ಈ ಥರ ವರ್ಕ್ ಮಾಡಿಸಿದ್ದೆ. ಹೆವಿ, ನಾನು ಆ್ಯಕ್ಚುಲಿ ಬೀಟ್ಸ್ ಎಲ್ಲ ಏನೂ ಹಾಕ್ಸೋದಿಲ್ಲ, ಥ್ರೆಡ್ಡಲ್ಲೇ ಮಾಡಿಸೋದು. ಬಟ್ ಗೊತ್ತಿಲ್ಲ, ಅನುಪಮ ಬರ್ತಾರಲ್ಲ ಹ್ಯಾಂಕರು, ಸೊ ಅವ್ರದ್ದು ಬಿಗ್ ಬಾಸ್ ಅನುಪಮ, ಅವ್ರದ್ದು ಬ್ಲೌಸ್ ನೋಡಿದ್ದೆ ಒಂದು, ಸೇಮ್ ಇದೇ ಥರ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸಿತ್ತು ಗೊತ್ತಾ, ಬ್ಲೂ ಕಲರು. ಸೊ ಮಾಡ್ಸೋಣ ಒಂದು ಹಿಂಗೆ ಅಂತ ಅಂದ್ಬಿಟ್ಟು ಹಿಂಗೆ ಈ ಥರ ಮಾಡೋಕ್ಕೆ ಹೇಳಿದೆ. ಬಟ್ ಆ್ಯಕ್ಚುಲಿ ಇದೆಲ್ಲ ಏನಿದೆಲ್ಲ ಇದೆಲ್ಲ ಗೋಲ್ಡ್ ಕಲರ್ ಕುಂದನ್ ಸಾಕು ಅಂತ ಹೇಳಿದೆ. ಅವ್ನು ಫುಲ್ಲು ಈ ರೀತಿ ಹಾಕಿಟ್ಟಿದ್ದಾರೆ, ಬಟ್ ಹೆವಿ ಇದೆ, ಚೆನ್ನಾಗಿ ಕಾಣಿಸ್ತಿತ್ತು. ಈ ರೀತಿ ಬ್ಯಾಕ್ ಈ ಥರ ಇದೆ, ಸೊ ಟ್ಯಾಗು ಕೂಡ ಈ ಥರ ಇದೆ. ಸ್ಲೀವ್ಸ್ ಬಂದು ಈ ರೀತಿ ಇದೆ. ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು, ಬಟ್ ಕೇಳ್ತಾ ಇದ್ದೀನಿ, ಕೇಳ್ತಿರಲ್ಲ. ಅವರೊಂದು ಎರಡು ಮೂರು ವೀಡಿಯೋಲಿ ನಾನು ಫೋಟೋಸ್ ಹಾಕಿದ್ದೆ ಅದು ತಂಬ್ಲೈನ್ಗೆ, ಅದರಲ್ಲಿ ಕಮೆಂಟ್ ಮಾಡಿದರು. ಈ ರೀತಿ ಬರುತ್ತೆ ಸ್ಲೀವ್ಸ್ಗೆ, ತುಂಬ ಚೆನ್ನಾಗಿದೆ. ಇದು ಪಫ್ ಸ್ಲೀವ್ಸ್, ಸ್ಟ್ರೈಟ್ ಏನೋ ಪಫ್ ಹೇಳ್ತಾರಪ್ಪ ಇದಕ್ಕೆ, ಆ ಪಫ್ ಕೊಟ್ಟಿದ್ದಾರೆ ಯೆಲ್ಲೋ ಕಲರಲ್ಲಿ. ಈ ಸ್ಲೀವ್ಸ್ ಬರುತ್ತೆ ಇದು, ಇದಕ್ಕೆ ಸ್ಲೀವ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು ಈ ಸೀರೆ. ಫೋಟೋಸ್ ಅಂತೂ ಸೂಪರಾಗಿ ಬಂದಿದೆ ಅದರದ್ದೆಲ್ಲ ಅಷ್ಟೇ. ನನಗೆ ಎಲ್ಲೋ ಮತ್ತು ಗೋಲ್ಡ್ ಕಲರ್ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಾಗಿ. ಸ್ಯಾರಿನೂ ಅಷ್ಟೇ, ಬಾರ್ಡರ್ ಎಲ್ಲ ಹೆವಿ ಇದೆ, ತುಂಬ ಚೆನ್ನಾಗಿದೆ. ಸೊ ಇದು ಪ್ರೈಸ್ ಅದೆಲ್ಲ ನನಗೆ ಗೊತ್ತಿಲ್ಲ, ಯಾಕಂದರೆ ಗಿಫ್ಟ್ ಬಂದಿರೋದಲ್ಲ. ಸೊ ಅದಕ್ಕೋಸ್ಕರ ಕೇಳಿದ್ರು ಅಂದ್ಬಿಟ್ಟು ನಾನು ತೋರಿಸಿದ್ದೀನಿ. ಸೊ ಹೇಗೆ ಕಾಣಿಸಿದೆ ಅಂದರೆ ತುಂಬ ಚೆನ್ನಾಗಿದೆ. ಸರ್ಗು ಸೀರೆ ಅಂದರೆ ಆ್ಯಕ್ಚುಲಿ ಸರ್ಗು ತೋರಿಸ್ಬೇಕಲ್ಲ, ಇದು ಸರ್ಗು. ನನಗೆ ಕುಚ್ಚುಗಳಿಗಿಂತ ಈ ರೀತಿ ಒಂದು ಸಿಂಪಲಾಗಿ ಹಾಕ್ಕೊಟ್ರೆ ಇಷ್ಟ ಆಗುತ್ತೆ. ನಾನು ಒಂದು ಎರಡು ಮೂರು ಸೀರೆಗೆ ಇದೇ ಥರ ಮಾಡಿದ್ದೀನಿ, ಕುಚ್ಚು ಹಾಕ್ಸಿಲ್ಲ, ಬರೀ ಈ ರೀತಿ ಕೋಶಾಲ ಹಾಕ್ಸಿ ಬಿಟ್ಬಿಟ್ಟಿದ್ದೀನಿ. ಇದಿಷ್ಟು ಸೀರೆ ಕತೆ, ಸೊ ಕೇಳಿದ್ದಲ್ಲ, ಸೊ ಅದಕ್ಕೋಸ್ಕರ ಅಂತ ತೋರಿಸಿದೆ. ಹಾಗೆ ನನಗೆ ಒಂದು ಕಾಮೆಂಟ್ ರಿಸೀವ್ ಆಗಿತ್ತು ಆಲ್ಮೋಸ್ಟ್ ಫಾರ್ 2-3 ಡೇಸ್ ಬ್ಯಾಕ್ ಅಂತ ಅನ್ಕೋದಿರಿ. ಕಾಮೆಂಟ್ ಮಾಡಿದರು ಒಬ್ಬರು, ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಬಟ್ ನಿಮ್ಮ ಚಾನಲ್ ನೇಮು ಗೌಡರ್ ಮನೆ ಅಂತ ಇದೆ. ಸೊ ಅದಕ್ಕೆ ನಾನು ಸಬ್ಸ್ಕ್ರೈಬ್ ಮಾಡಲಿಲ್ಲ. ಒಂದು ಜಾತಿನ ನೀವು ಹೈಲೈಟ್ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ, ಜಾತಿ ಭೇದ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಅಂತ ಕಮೆಂಟ್ ಮಾಡಿದರು. ಸೊ ಅವ್ರು ಕಮೆಂಟ್ ಮಾಡಿರೋದ್ರಲ್ಲಿ ತಪ್ಪಿದೆ ಅಥವಾ ಅವ್ರು ಹಂಗೆ ಮಾಡಬಾರ್ದಿತ್ತು ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಯಾಕೆಂದರೆ ನಾನು ಸೋಷಿಯಲ್ ಮೀಡಿಯಲ್ಲಿ ಇರೋದ್ರಿಂದ, ಸೊ ಒಂದು 10 ಜನ ನೋಡ್ತಾರೆ ಅಂದರೆ ಎಲ್ಲರೂ ಕೂಡ ಒಂದೇ ಆ್ಯಂಗಲಲ್ಲಿ ಯೋಚನೆ ಮಾಡೋಕ್ಕಾಗಲ್ಲ, ಅವರವರ ಯೋಚನೆಗಳು ಬೇರೆ ಬೇರೆ ಇರುತ್ತೆ. ಸೊ ಅದೇ ರೀತಿ ಅವರು ಕಾಮೆಂಟ್ ಮಾಡಿದ್ದಾರೆ ಕೂಡ, ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಬಟ್ ನಾನು ಹೇಳಕ್ಕೆ ಹೊರಟದ್ದು ಏನಂತಂದರೆ, ನಾನು ಅವ್ರಿಗೆ ಅಲ್ಲೇ ರಿಪ್ಲೈ ಕೂಡ ಮಾಡಿದ್ದೀನಿ, ಬಟ್ ಅದು ಕೂಡ ಹೇಳಬೇಕು ಅಂತ ಅನಿಸು. ಈ ಥರ ಎಲ್ರಿಗೂ ಥಾಟ್ ಬರ್ಬೋದೇನೋ, ಈ ರೀತಿ ಯೋಚನೆ ಮಾಡ್ಬೋದೇನೋ, ನಾನು ಶ್ರುತಿ ಗೌಡರ ಮನೆ ಅಂತ ಗೌಡರ ಮನೆ ಅಂತ ಮೆನ್ಷನ್ ಮಾಡಿರೋದಕ್ಕೆ ಅಂತ ಅನಿಸು. ಸೊ ಅದಕ್ಕೆ ಒಂದ್ಸತಿ ಹೇಳ್ಬಿಡೋಣ, ಈ ಥರ ಯಾರಾದರೂ ಅಂದ್ಕೊಂಡಿದ್ರೆ ಅದು ಕ್ಲಾರಿಟಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಂಗೆ ಆ ಕಾಮೆಂಟ್ ಬಂದಾಗ ನಾನು ಬೆಳಗ್ಗೆ ಕಾಮೆಂಟ್ ನೋಡಿದೆ, ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗಲಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳಿದೆ, ಯಾರು ನೋಡ್ರಿ ಈ ಥರ ಕಾಮೆಂಟ್ ಮಾಡಿದ್ದಾರೆ ಅಂತ. ಹಸ್ಬೆಂಡ್ ಹೇಳಿದ್ರು ತಪ್ಪೇನಿಲ್ಲ, ಅವ್ರ ಅಭಿಪ್ರಾಯನ ಅವ್ರು ಹೇಳಿದಾರೆ ಅಷ್ಟೇ. ಸೊ ನಾವು ಇಲ್ಲಿ ಯಾವುದು ಜಾತಿ ಭೇದ ಮಾಡ್ತಾ ಇಲ್ಲ,
ಬಟ್ ನಾವು ಗೌಡ್ರ ಮನೇಲಿ ಇರೋದ್ರಿಂದ, ಗೌಡ್ರ ಮನೇಲಿ ಹುಟ್ಟಿರೋದ್ರಿಂದ ಗೌಡ್ರ ಮನೆ ಅಂತ ಇಟ್ಟಿದ್ದೀವಿ ಅಷ್ಟೇ ಅಂತ ಹೇಳು ಅಂತ ಹೇಳಿದ್ರು ಅವರು. ಸೊ ನಾನು ಅದಕ್ಕೂ ನಾನು ಏನು ರಿಪ್ಲೈ ಮಾಡಬೇಕು ಅಂತ ನಾನು ಸೀರಿಯಸ್ಲಿ ಒನ್ ಡೇ ಫುಲ್ ಯೋಚನೆ ಮಾಡಿ ಆ ಕಮೆಂಟ್ಗೆ ರಿಪ್ಲೈ ಮಾಡಿದ್ದೀನಿ. ಯಾಕೆ ಅಂತಂದರೆ ಜಾತಿ ಮತ ಇದೆಲ್ಲ ಬಂದಾಗ ನಾವೊಂದು ಸೋಷಿಯಲ್ ಮೀಡಿಯಲ್ಲಿ ಇದ್ದೀವಿ ಅಂದಾಗ ಅದಕ್ಕೆ ಅಷ್ಟು ಈಸಿಯಾಗಿ ನಾವೇನೋ ಹೇಳೋದು ಮತ್ತು ಅವರೊಂದು ರಿಯಾಕ್ಟ್ ಮಾಡೋದು ಅದು ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ಸುಮ್ಮನೆ ಯೋಚನೆ ಮಾಡಿ ಆಮೇಲೆ ಮಾಡಿದೆ. ಅದಾದಮೇಲೆ ನನಗೆ ಅನಿಸಿದ್ದು ಈ ರೀತಿ ತುಂಬ ಜನಕ್ಕೆ ಇರತ್ತೇನೋ, ಸಬ್ಸ್ಕ್ರೈಬ್ ಮಾಡದೇ ಇರ್ತಾರೇನೋ, ಇದು ಗೌಡ್ರ ಮನೆ ಅಂತಿಟ್ಟು ಆಮೇಲೆ ಗೌಡ್ರೆ ಮಾಡ್ಕೊಡಿ ನಾವ್ಯಾಕೆ ಅಂತ ಅನ್ನೋ ಥರ ಇಲ್ಲ. ಸೀರಿಯಸ್ಲಿ ನಾನು ಯಾವುದೇ ರೀತಿಯಾದಂಥ ಜಾತಿ ಭೇದ ಮಾಡ್ತಾ ಇಲ್ಲ. ಸೊ ನನಗೆ ಅದು ಇಷ್ಟನೂ ಇಲ್ಲ ಯಾವ ಜಾತಿ ಆದರೆ ಏನೋ ಅದರಲ್ಲೆಲ್ಲ ಏನೂ ಭೇದ ಭಾವ ಇಲ್ಲ. ಬಟ್ ನಾವು ಹುಟ್ಟಿರೋದೇ ಗೌಡ್ರ ಮನೆಯಲ್ಲಿ, ಸೊ ಗೌಡ್ರ ಮನೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾನಿಲ್ಲಿ ನಮ್ಮ ಜಾತಿ ಮೇಲು ಇನ್ನೊಂದು ಜಾತಿ ಕೀಳು ಅನ್ನೋದೆಲ್ಲ ನಾನು ಯೋಚನೆನೇ ಮಾಡಲ್ಲ. ಸೊ ಇವಾಗ ನಾವೆಲ್ಲರೂ ಕೂಡ ಇಂಡಿಯನ್ಸ್, ಆದರೂ ಕೂಡ ನಾವು ಯಾರನ್ನ ಕೇಳಿದಾಗ ಕರ್ನಾಟಕದಿಂದ ಬಂದಿರೋದು ಏನೋ ಒಂಥರ ಪ್ರೌಡ್ ಫೀಲ್ ಥರ ಹೇಳ್ಕೊತಿರ್ತಾನೆ. ತಾನೆ ಇವಾಗ ಆಂಧ್ರಗೂ ತಮಿಳ್ನಾಡಿಗೂ ಎಲ್ಲ ನಾವು ಹೋದಾಗ ಎಲ್ಲಿಂದ ಅಂದರೆ ನಾವು ಕನ್ನಡಿಗಾಸ್ ಅಂತ ಹೇಳೇ ಹೇಳ್ತಿರ್ತಾನೆ, ಒಂಥರ ಪ್ರೌಡ್ ಫೀಲ್ ಇದ್ದಾನೆ. ಅಷ್ಟೇ ನಾನು ಇವಾಗ ಒಂದು ಕ್ಯಾಸ್ಟ್ ಅಂತ ಏನು ನಾನು ಹೆಸರಿಟ್ಕೊಂಡಿಲ್ಲ. ನಾನು ಹೇಳಿದ್ದು ಹುಟ್ಟಿರೋದೇ ಗೌಡ್ರ ಮನೇಲಿ, ಗೌಡ್ರ ಮನೆ ಅಂತ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಇಟ್ಟಿದ್ದೀನಿ ಅಷ್ಟೇ. ನಾನು ಇಲ್ಲಿ ಯಾವುದೇ ರೀತಿ ಜಾತಿ ಭೇದನ ಮಾಡ್ತಾ ಇಲ್ಲ. ಸೊ ಇದು ನಾನು ಇನ್ನೊಂಥರ ಹೇಳಬೇಕು ಅಂತಂದರೆ, ಇದು ಗೌಡ್ರ ಮನೆ ಆಗಿರೋದ್ರಿಂದ ನೀವು ಎಲ್ಲರೂ ಕೂಡ ನಮ್ಮ ಮನೆಗೆ ವೆಲ್ಕಮ್, ಎಲ್ಲರಿಗೂ ಕೂಡ ನಾನು ವೆಲ್ಕಮ್ ಮಾಡ್ತಾ ಇದ್ದೀನಿ. ಎಲ್ಲ ಯಾವುದೇ ಜಾತಿ ಮತ ಇದ್ರು ಕೂಡ ನಾನು ಅವರೆಲ್ಲರನ್ನೂ ವೆಲ್ಕಮ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು ನನ್ನ ಒಂದು ಚಾನಲ್ಗೆ. ಸೊ ಪ್ಲೀಸ್, ನಾನು ಯಾವುದೇ ರೀತಿ ಜಾತಿ ಭೇದ ಮಾಡಲ್ಲ. ನಾನು ಅಷ್ಟೇ, ಹಸ್ಬೆಂಡು ಅಷ್ಟೇ, ದೇವರಾಣೆಗೂ ಹೇಳ್ತೀವಿ ನಾವು ಯಾವುದು ಜಾತಿ ಭೇದ ನೋಡಲ್ಲ. ಇನ್ಫ್ಯಾಕ್ಟ್ ಇದನ್ನು ಹೇಳ್ಬೋದು ಹೇಳಬಾರ್ದು ಗೊತ್ತಿಲ್ಲ, ಬಟ್ ಹೇಳಬೇಕು ಅನ್ಸದೆ ಅವ್ರ ಕಾಮೆಂಟ್ ನೋಡಿದಾಗ ನಾವು ಎಷ್ಟು ನಾವು ಹೆಂಗಿದ್ದೀವಿ ಬಟ್ ಯಾಕೆ ಹಿಂಗೆ ಕಾಮೆಂಟ್ ಮಾಡೋರು ಅಂತ ನನಗೆ ಅನಿಸ್ಬಿಡ್ತು. ಹಸ್ಬೆಂಡು ಸೀರಿಯಸ್ಲಿ ಹಸ್ಬೆಂಡ್ ಫ್ರೆಂಡ್ಸ್ ಇದ್ದಾರೆ. ಆ್ಯಕ್ಚುಲಿ ಒಂದೊಂದು ಕ್ಯಾಸ್ಟ್ಗಳನ್ನ ಮನೆ ಒಳಗಡೆನೇ ಬರಲ್ಲ ಒಂದೊಂದು ಕ್ಯಾಸ್ಟ್ ಅವರು ಇವಾಗ ನಮ್ಮ ಮನೆ ಒಳಗಡೆ. ಆದರೆ ಹಸ್ಬೆಂಡ್ ಅದನ್ನು ಯಾವುದನ್ನು ಕೂಡ ಯೋಚನೆ ಮಾಡಲ್ಲ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಕ್ಯಾಸ್ಟ್ಗಳವ್ರನ್ನು ಕೂಡ ಅವರು ವೆಲ್ಕಮ್ ಮಾಡಿದರು. ಅವರು ಕೂಡ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದು ವಿಶ್ ಮಾಡಿ ಹೋಗಿದ್ರು. ಸೊ ನಾವು ಅದನ್ನೆಲ್ಲ ಯೋಚನೆನೇ ಮಾಡೋದಿಲ್ಲ. ನಮಗೆ ಬೇಕಾಗಿರೋದು ಒಳ್ಳೆ ಮನಸ್ಸು, ಹಾಗೆ ನಮಗೆ ಒಳ್ಳೆ ಆಶೀರ್ವಾದ ಕೊಡೋ ಅಂತಹ ಒಂದು ಮನಸ್ಸಿರುವಂಥವ್ರನ್ನ ಮಾತ್ರನೇ ನಾವು ವೆಲ್ಕಮ್ ಮಾಡಿದ್ದು. ಸೀರಿಯಸ್ಲಿ ಹೇಳ್ಬೇಕಂದ್ರೆ ತುಂಬ ಜನಕ್ಕೆ ನಾವು ಯಾರಿಗೂ ಹೇಳೇ ಇರಲಿಲ್ಲ. ತುಂಬ ಹಸ್ಬೆಂಡ್ಗೆ ಯಾರು ಕ್ಲೋಸ್ ಅನಿಸ್ತಾರೆ ಅಂಥವ್ರಿಗೆ ಮಾತ್ರನೇ ಹೇಳಿದರು, ಅದರಲ್ಲಿ ಅವರು ಕೂಡ ಅಂತಲೇ ಹೇಳ್ಬೋದು. ಸೊ ನಾನು ಹೇಳೋದು ಇಷ್ಟೇ, ನಾವು ಆ ಥರ ಯಾವುದೇ ರೀತಿ ಭೇದ ಭಾವ ಇಲ್ಲ. ಸೀರಿಯಸ್ಲಿ ಆ ಥರ ಯಾರಾದ್ರೂ ಯೋಚನೆ ಮಾಡ್ತಾರೆ ನಿಜ, ಅದನ್ನ ತೆಗೆದುಬಿಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನೇನು ಗೌಡ್ರನಿಗೆ ಸಪೋರ್ಟ್ ಮಾಡೋದು ಇಲ್ಲ, ಪ್ಲೀಸ್. ಗೌಡ್ರ ಮನೇಲಿ ಹುಟ್ಟಿದ್ದೀರಿ, ಸೊ ಗೌಡ್ರ ಮನೆ ಅಂತ ಹೆಸರಿಟ್ಟಿದ್ದೀನಿ ಅಷ್ಟೇ. ಸೊ ಎಲ್ರಿಗೂ ಅಷ್ಟೇ, ಅವ್ರ ಕ್ಯಾಸ್ಟ್ ಮೇಲೆ ಅವ್ರಿಗೆ ಪ್ರೀತಿ ಇದ್ದೇ ಇರುತ್ತೆ. ಹಂಗಂತ ಪ್ರೀತಿ ಇರೋ ತಪ್ಪು ಅಂತ ಯಾವುದೇ ಕಾರಣಕ್ಕೂ ಹೇಳಬಾರ್ದು. ಯಾಕೆ ಅಂದರೆ ಅಮ್ಮ ಇವಾಗ ಮದರ್ ಟಂಗ್, ಇವಾಗ ಇಂಗ್ಲೀಷಲ್ಲಿ ನಾವು ಎಷ್ಟೇ ಓದೋದಿರ್ಬೋದು, ಸ್ಕೂಲಲ್ಲಿ ಇರ್ಬೋದು, ಆಫೀಸಲ್ಲಿರ್ಬೋದು, ಪ್ರತಿಯೊಂದಕ್ಕೂ ಇಂಗ್ಲೀಷೇ ಬೇಕು, ಇಂಗ್ಲೀಷೇ ಬೇಕು. ಆದರೂ ಕೂಡ ಮದರ್ ಟಂಗ್ ಅಂತಂದರೆ ಪ್ರೀತಿ ಇರುತ್ತಲ್ವಾ, ಅಷ್ಟೇ. ಸೊ ನಾವೆಲ್ಲರೂ ಒಂದೇ, ಏನೋ ಒಂದು ನಾವು ಹುಟ್ಟಿರೋ ಅಂಥ ಕ್ಯಾಸ್ಟ್ ಗೌಡಾಸ್, ಸೊ ಅದ್ರ ಮೇಲೆ ಒಂದು ಪ್ರೀತಿ ಇರುತ್ತೆ ಅಷ್ಟೇ. ಸೊ ಯಾರ್ಯಾರು ಅವರು ಕ್ಯಾಸ್ಟಲ್ಲಿ ಹುಟ್ಟಿದ್ರೆ ಅವ್ರ ಮೇಲೆ ಅದಕ್ಕೆ ಪ್ರೀತಿ ಇರುತ್ತೆ. ಬಟ್ ಕ್ಯಾಸ್ಟಿಸಮ್ ಮಾಡಬಾರ್ದು ಅಂತ ಅಂದರೆ, ನಾನು ಕ್ಯಾಸ್ಟಿಸಮ್ ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ನಾನು ಒಂದು ದಿವಸನೂ ಕೂಡ ಕ್ಯಾಸ್ಟಿಸಮ್ ಕ್ಯಾಸ್ಟ್ ಬಗ್ಗೆ ಮಾತೇ ಆಡಿಲ್ಲ ಬಿಡಿ, ಬಟ್ ಅದೇನೋ ಗೊತ್ತಿಲ್ಲ. ಇವತ್ತು ಅಷ್ಟೇ, ಇವಾಗ ಹಳ್ಳಿಗಳ ಕಡೆ ನಿಮ್ಗೆ ಗೊತ್ತೇ ಇರ್ಬೋದು, ಇವಾಗ ನನ್ನ ಮಗ ಏನಪ್ಪ ಗೌಡ್ರೆ ಅಂತ ಹೇಳೋದು, ಇವಾಗ ಹಸ್ಬೆಂಡ್ಗೋಸ್ಕರ ಯಾರಾದರೂ ಶಾಪಿಗೆ ಪರಿಚಯ ಇರೋರು ಬಂದರೆ ಏನು ಗೌಡ್ರೆ ಹೆಂಗಿದ್ದೀರಾ ಅಂತಲೇ ಕೇಳ್ತಾರೆ. ಅದು ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅಷ್ಟೇ, ನಾನು ಯಾವುದೇ ರೀತಿ ಜಾತಿ ಭೇದ ಮಾಡ್ತಾ ಇಲ್ಲ ಇಲ್ಲಿ, ಪ್ಲೀಸ್ ಆ ಥರ ಏನಾದರೂ ತಪ್ಪು ತಿಳ್ಕೊಂಡಿದ್ದೆ ದಯವಿಟ್ಟು ಕ್ಷಮಿಸಿ. ಸೊ ಇದನ್ನ ಯಾಕೋ ಹೇಳಬೇಕು ಹೇಳಬೇಕು ಅಂತ ಅನಿಸ್ತಾನೆ ಇತ್ತು, ಹೇಳಿದ್ದೀನಿ, ಬಟ್ ಇದರಲ್ಲಿ ಏನಾದರೂ ತಪ್ಪಿದೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಯಾರಿಗಾದರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಯಾವುದೇ ರೀತಿ ಜಾತಿ ಭೇದ ಮಾಡೋದಿಲ್ಲ. ಸೊ ಬೇರೆಯವರು ಕೂಡ ಜಾತಿ ಭೇದ ಮಾಡಬೇಡಿ. ಮನುಷ್ಯ ಒಂದೇ, ಎಲ್ಲ ಮನುಷ್ಯನ ಬಾಡಿಯಲ್ಲಿ ಹರಿಯೋದು ಒಂದೇ ರಕ್ತನೇ. ಸೊ ನಾವು ಏನು ನಮ್ಮ ಒಂದು ಪ್ರೀತಿಗೆ ಆ ಜಾತಿ ಈ ಜಾತಿ ಅಂತ ಕಟ್ಕೊಂಡಿರೋದಲ್ಲ, ಇದು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ನಾವು ಅದನ್ನು ಫಾಲೋ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಇದು ಯಾವುದೇ ರೀತಿ ಫ್ಯಾಷನ್ಗೂ ಅಥವಾ ತೋರಿಸ್ಕೊಳಕ್ಕೋ ಇನ್ನೊಂದಕ್ಕೋ ನಾವೇನು ಜಾತಿ ಮತ ಮಾಡ್ತಾ ಇಲ್ಲ. ನಾವೊಂದು ಇವಾಗ ನಾನು ಹೇಳೋದು ಗೌಡ್ರು ಅಂತ ಇಟ್ಕೊಂಡ್ರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನೊಂದು ಸ್ಕೂಲಿಗೆ ಸೇರ್ಬೇಕಂದ್ರೂ ನಾನು ಒಂದು ಗೌಡ ಅಂತ ನಾನು ಅಲ್ಲಿ ಫಾರ್ಮ್ ಫಿಲ್ ಮಾಡಲೇಬೇಕು. 3A ಅಂತ ಫಿಲ್ ಮಾಡಿದ್ರೇ ನನಗೆ ಕ್ಯಾಸ್ಟ್ ಅಂತ ತೋರಿಸಿದ್ರೇ ನಾನು ಸ್ಕೂಲಿಗೆ ಜಾಯ್ನ್ ಆಗಕ್ಕಾಗತ್ತೆ, ಒಂದು ಕೆಲಸಕ್ಕೆ ಹೋಗ್ಬೇಕಾ, ಪ್ರತಿಯೊಂದಕ್ಕೂ ನಾವು ಮೆನ್ಷನ್ ಮಾಡಲೇಬೇಕು ಅಂತ ಜಗತ್ತಲ್ಲಿ ನಾವು ಇದ್ದೀವಿ. ಸೊ ನಮ್ಗೆ ಏನಾಗುತ್ತೆ, ಅದ್ರ ರೊಟೀನ್ ಆಗೋಗಿದೆ. ಸೊ ನಾವು ಗೌಡಾಸ್ ಅಷ್ಟೇ. ನನಗೆ ಬೇರೆ ಇವಾಗ ನಮಗಿಂತ ಮೇಲೆ ಇರೋವಂಥ ಕ್ಯಾಸ್ಟ್ ಓ ಅವರು ಗ್ರೇಟು ನಾವು ಕೀಳು, ಅಥವಾ ನಮಗಿಂತ ಕೆಳಗಡೆ ಅವ್ರು ಕೀಳು, ಯಾವುದೂ ಇಲ್ಲ. ಯಾವ ಮನುಷ್ಯ ಹಾರ್ಡ್ ವರ್ಕ್ ಮಾಡ್ತಾನೆ
ಅವನ್ಗೆ ಅವ್ರ ಬಗ್ಗೆ ಪ್ರೀತಿ ಎಲ್ರಿಗೂ ಇರುತ್ತೆ. ಅದ್ ಬಿಟ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಏನೋ ಕೊಂಕು ಮಾತಾಡೋದು ಆಗ್ಲಿ, ಅಥವಾ ಇನ್ನೊಬ್ಬರಿಗೆ ಕೆಟ್ಟದ್ ಬಯಸೋದಾಗ್ಲಿ, ಇಲ್ಲ ಸೋಂಬೇರಿಗಳ ತರ ಇರೋದಾಗ್ಲಿ, ಇಂಥವ್ರಿಗೆಲ್ಲ ಯಾರು ಕೂಡ ಹೆಂಗ್ ನೋಡ್ಬೇಕು ಹಂಗೆ ನೋಡ್ತಾರೆ. ಯಾರು ಒಳ್ಳೆ ಚೆನ್ನಾಗಿ ಒಳ್ಳೆ ಹಾರ್ಡ್ ವರ್ಕ್ಸ್ ಮಾಡ್ತಾರ ಅಂಥವ್ರಿಗೆ ನನ್ನ ಪ್ರೀತಿ ಯಾವತ್ತೂ ಇದ್ದೇ ಇರುತ್ತೆ. ನನ್ನ ಮನೆಗೆ ಎಲ್ಲರಿಗೂ ಕೂಡ ವೆಲ್ಕಮ್ ಮಾಡ್ತೀನಿ. ನೀವು ಯಾವುದೇ ಕ್ಯಾಸ್ಟ್ ಆಗಿರಿ, ನನಗೆ ಯಾವುದೇ ರೀತಿ ಬೇಜಾರಿಲ್ಲ. ಬರೀ ಚಾನಲ್ಗೆಲ್ಲ ನೀವು ಪ್ರೀತಿ ನನ್ನ ಮನೆಗೆ ಬಂದರೂ ಕೂಡ ಅಷ್ಟೇ, ಸೊ ನಾನು ವೆಲ್ಕಮ್ ಮಾಡೋಕ್ಕೆ ರೆಡಿ ಇರ್ತೀನಿ. ನಾನು ಯಾವುದೇ ರೀತಿ ಕ್ಯಾಸ್ಟಿಸಮ್ ಮಾಡ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನನ್ನ ಕ್ಯಾಸ್ಟ್ ಹೈ ಏನು ಗೌಡರ್ ಮನೆ ಅಂತ ಇಟ್ಟೋದಕ್ಕೆ ಏನಾದರೂ ಬೇಜಾರಿದೆ, ಬಟ್ ಚೇಂಜ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಆಲ್ರೆಡಿ ಶ್ರುತಿ ಗೌಡ ಅಂತ ಶ್ರುತಿ ಗೌಡ ಬ್ಲಾಗ್ಸ್ ಅಂತ ಇತ್ತು, ಅದನ್ನು ಚೇಂಜ್ ಮಾಡಿ ಶ್ರುತಿ ಗೌಡರ ಮನೆ ಅಂತ ಮಾಡಿದ್ದೀನಿ. ನಾನೇನು ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಇವಾಗ ನಾನು ಯಾರೇ ಆಗಲಿ ಒಂದ್ಸತಿ ಚಾನಲ್ ನೇಮ್ ಇಟ್ಟರು ಒಂದ್ಸತಿ ಚೇಂಜ್ ಮಾಡೋ, ಸರಿ ಪದೇ ಪದೇ ಚೇಂಜ್ ಮಾಡೋದು ಚೆನ್ನಾಗಿರಲ್ಲ. ಸೊ ನನಗೇನು ತಪ್ಪಿದೆ ಅಂತ ನನಗೆ ಇಲ್ಲಿ ಅನಿಸಿಲ್ಲ. ನಾವು ಕರ್ನಾಟಕ, ಇವಾಗ ನಾವು ಕನ್ನಡಿಗಾಸ್ ಅಂತ ನಾನು ಹೇಳಿದ್ರೆ ಕರ್ನಾಟಕದಲ್ಲಿ ಬರೀ ಕನ್ನಡದವರೇ ಇದ್ದೀವಾ? ಇಲ್ಲ ಅಲ್ವಾ. ತಮಿಳ್ನಾಡೋರಿದ್ದಾರೆ, ಆಂಧ್ರವ್ರು ಇದ್ದಾರೆ, ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಹಾಗೆ ನಮ್ಮ ಚಾನಲ್ ಕೂಡ ನಾವು ಗೌಡ್ರಾದ್ರೂ ಎಲ್ಲರನ್ನು ಕೂಡ ಬನ್ನಿ ಅಂತಲೇ ಹೇಳ್ತೀವಿ. ಸೊ ನಾನು ಇಲ್ಲಿ ಯಾವುದೇ ರೀತಿ ಕ್ಯಾಸ್ಟಿಸಮ್ ಮಾಡ್ತಾಯಿಲ್ಲ. ಒಂದು ಕ್ಲಾರಿಟಿ, ನೀವು ಹೇಳಿದ್ರೆ ತಪ್ಪು ಅಂತ ಹೇಳ್ತಾಯಿಲ್ಲ. ನಿಮ್ಮ ಥರ ಬೇರೆ ಯಾರಾದರೂ ಯೋಚನೆ ಮಾಡಿದರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂದ್ಬಿಟ್ಟು ಇದನ್ನು ಮಾತಾಡಿದಷ್ಟೇ, ಬೇರೆ ಏನೂ ಇಲ್ಲ. ಏನಂಗನ್ಸು, ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಕಾಮೆಂಟ್ ಅಂತ ಅಂದರೆ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ಯಾ, ಅಥವಾ ಅವ್ರು ಹೇಳಿದ್ರಲ್ಲಿ ತಪ್ಪಿದ್ಯಾ, ಅಥವಾ ಅವ್ರು ಹೇಳಿದ ಕರೆಕ್ಟಾ, ನಾನು ಹೇಳಿದ ತಪ್ಪಾ, ಇದರಲ್ಲಿ ಏನಾದರೂ ಅನಿಸಿದ್ರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇದ್ರ ಬಗ್ಗೆ ಏನು ಹೆಂಗೆ ನನ್ನ ಚಾನಲ್ ನೇಮೇ ಚೇಂಜ್ ಮಾಡಬೇಕಾ ಅಥವಾ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ ಅಷ್ಟೇ. ಸೊ ಸಾಕು ಇಷ್ಟು ಟಾಪಿಕ್ ಅಂತ ಅನ್ಕೋತೀನಿ. ನಾನು ಮಾತಾಡೋದೇ ಬೇಡ ಈ ಟಾಪಿಕ್ ಬಗ್ಗೆ ಅಂದ್ಕೊಂಡಿದ್ದೆ, ಬಟ್ ಯಾಕೋ ಹೇಳಬೇಕು ಅಂತಲೇ ಅನಿಸ್ತಾಯಿತ್ತು, ಅದಕ್ಕೆ ಹೇಳಿದೆ. ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇಲ್ಲ, ಇವತ್ತು ಏನೂ ಕೂಡ ಕೆಲಸ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ನಾದಿನಿ ಬಂದಿದ್ದು, ಈಗ ಸ್ವಲ್ಪ ತಿದ್ದುಬಿಟ್ಟು ಹೋದ್ಲು, ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗಿ ಅಂತ ಬಂದಿದ್ದು ಇದ್ಲು. ಸ್ವಲ್ಪ ತಿದ್ದುಬಿಟ್ಟು ಹೋದ್ಲು, ಏನು ಊಟ ಏನು ತಿಂದಿಲ್ಲ, ಜಸ್ಟ್ ಕಾಫಿ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಒಂದು ಟೈಮ್ ಆಯ್ತು. ಸ್ಕೂಲ್ ಬಿಡ್ತಂತೆ ಮಗುಗೆ, ಅವಳಿಗೆ ಆಫೀಸ್ ಇದೆ, ವರ್ಕ್ ಫ್ರಮ್ ಹೋಮ್ ಅವಳು, ಲ್ಯಾಪ್ಟಾಪಲ್ಲಿ ಮಾಡ್ಕೊಂಡೇ ಕೂದಿದ್ಲು. ಸೊ ಅವ್ರ ಹಸ್ಬೆಂಡ್ ಬಂದು ಏನೋ ಕೆಲಸದ ಮೇಲೆ ಹೋಗಿದ್ರಂತೆ ಹೊರಗೆ, ಮಗುನ ಕರ್ಕೊಂಡು ಹಾಗೆ ಹೊರಡ್ರು. ಸೊ ನಾನು ಹಂಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನನಗೂ ಏನು ಕೆಲಸ ಇಲ್ಲ, ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ, ಅದನ್ನೆಲ್ಲ ಎತ್ಕೊಂಡ್ಬಂದು ಮಡಚಿಡೋದು. ಇಷ್ಟೇ ಕೆಲಸ, ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಏನೋ ಕಂಟಿನ್ಯೂ ಮಾಡೋಕ್ಕೆ ಮೂಡಿಲ್ಲ, ಸ್ವಲ್ಪ ನಿದ್ದೆ ನಿದ್ದೆ ಥರನೇ ಇದೆ. ಈ ವಿಷಯ ಯಾಕೋ ಹೇಳಬೇಕು ಅಂತಲೇ ಅನಿಸ್ತಾಯಿತ್ತು, ಅದಕ್ಕೆ ಈ ವ್ಲಾಗಲ್ಲಿ ಹೇಳಿ ನೋಡೋಣ, ಇವತ್ತೇ ಅಪ್ಲೋಡ್ ಮಾಡ್ಬಿಡೋಣ ಈ ವಿಡಿಯೋನ ಅಂತಂದ್ಬಿಟ್ಟು ಹಾಗೆ ಮಾತಾಡಿದೆ. ಸೊ ಇವತ್ತು ನಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಏನಾದರೂ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಲೈಕ್ ನಮಗೆ ತುಂಬ ಮೋಟಿವೇಟ್ ಆಗುತ್ತೆ ವಿಡಿಯೋಸ್ ಮಾಡೋಕ್ಕೆ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ಬಾಯ್ ಬಾಯ್.